ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಶ್ರೀ ಬೀರೀಶ ನಾನಪ್ಪಿ ಬಂದೆ ಶ್ರೀ ಬೀರೀಶ ನಾನಪ್ಪಿ ಬಂದೆ ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಶ್ರೀ ಬೀರೀಶ ನಾನಪ್ಪಿ ಬಂದೆ ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವನೇ ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕ ಉಮಾ ಮಹೇಶ್ವರನೇ ಸಂಸಿ ಗ್ರಾಮದಲ್ಲಿ ನೆಲೆಸಿರುವಂತ ಶ್ರೀ ಬೀರೇಶ್ವರನೇ ಶ್ರೀ ಬೀರೇಶ್ವರನೇ ಶ್ರೀ ಬೀರೇಶ್ವರನೇ ಶ್ರೀ ಬೀರೇಶ ನಾನಪ್ಪಿ ಬಂದೆ ಶ್ರೀ ಬೀರೇಶ ನಾನಪ್ಪಿ ಬಂದೆ ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿಯೇ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಶ್ರೀ ಬೀರೇಶ ನಾನಪ್ಪಿ ವಾಸ ನೀ ಕಾಯೋ ಈಶ ಪರಿಹರಿಸು ಈ ಭವತಾಪ ವಾಸ ನೀ ಕಾಯೋ ಈಶ ಪರಿಹರಿಸು ಈ ಭವತಾಪ ದುಷ್ಟರ ಶಿಕ್ಷಕ ಶಿಷ್ಟರ ರಕ್ಷಕ ಉಮಾ ಮಹೇಶ್ವರನೇ ಸಂಸಿ ಗ್ರಾಮದಲ್ಲಿ ನೆಲೆಸಿರುವಂತ ಶ್ರೀ ಬೀರೇಶ್ವರನೇ ಶ್ರೀ ಬೀರೇಶ್ವರನೇ ಶ್ರೀ ಬೀರೇಶ್ವರನೇ ಶ್ರೀ ಬೀರೇಶ ನಾನಪ್ಪಿ ಬಂದೆ ಶ್ರೀ ಬೀರೇಶ ನಾನಪ್ಪಿ ಬಂದೆ ಕರುಣಿಸಿ ಕಾಯೋ ನನ್ನಪ್ಪ ಸ್ವಾಮಿ ಕರುಣಿಸಿ ಕಾಯೋ ನನ್ನಪ್ಪ ದೇವನೇ ಶ್ರೀ ಬೀರೇಶ ನಾನಪ್ಪಿ ಬಂದೆ ನಾನಪ್ಪಿ ಬಂದೆ ನಾನಪ್ಪಿ ಬಂದೆ ದೇವ ಜಗದೀಶ್ವರ ನನ್ನಲ್ಲಿ ನಾನು ಬೇಡಿಕೊಳ್ಳಿದ ಒಂದೇ ಒಂದು ತಂದೆ ಚಿಕ್ಕಂದಿನಿಂದ ಇರುವಾಗ ತಂದೆ ತಾಯಿಯನ್ನು ಕಳೆದುಕೊಂಡ ಅನಾಥರಾದ ನನಗೆ ನನ್ನ ಅಣ್ಣಂದರೇ ಸಾಕಿ ಸಲಹಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದಾರೆ ನನ್ನ ಅಣ್ಣಂದರಿಗೆ ಯಾವುದೇ ರೀತಿ ಕಷ್ಟ ಬಾರದ ಹಾಗೆ ಕಾಪಾಡು ತಂದೆ ಕಾಪಾಡು ಇನ್ನು ನನ್ನ ಕಿರಿಯಣ್ಣ ಇವತ್ತು ಕಾರ್ಗಿಲ್ ಯುದ್ಧಕ್ಕೆ ಅಂತ ಹೊರಟಿದ್ದಾನೆ ನನ್ನ ಅಣ್ಣ ಯುದ್ಧದಲ್ಲಿ ಜಯಶಾಲಿಯಾಗಿ ಬರಲಿ ಅಂತ ಆಶೀರ್ವಾದ ಮಾಡು ತಂದೆ ಆಶೀರ್ವಾದ ಮಾಡು ಸತ್യമೇ ಜಯತಿ ಅನ್ನುವ ಶಬ್ದ ಇನ್ನೂ ಸತ್ತಿಲ್ಲ ತಂಗಿ. ಸತ್ಯವಂತರಿರುವವರೆಗೂ ಸತ್ಯ ಸಾವಿಲ್ಲ ತಂಗಿ, ಸತ್ಯ ಸಾವಿಲ್ಲ. ಯುದ್ಧಕ್ಕೆ ಹೊಂಟಿರುವ ನನ್ನ ತಮ್ಮ ಗೆದ್ದು ಬಂದೇ ಬರುತ್ತಾನೆ. ಹೌದಣ್ಣ,
ಈ ನನ್ನ ಅಣ್ಣಂದಿರ ಹೃದಯ ಭಂಡಾರದಲ್ಲಿ ಯಾವತ್ತಿದ್ರೂ ಸೋಲು ಎಂಬ ಶಬ್ದಕ್ಕೆ ಸ್ಥಳವೇ ಇಲ್ಲಣ್ಣ, ಸ್ಥಳವೇ ಇಲ್ಲ. ತಂಗಿ ಸವಿತಾ, ಪೂಜೆ ಆಯ್ತೇನಮ್ಮ? ಏನೆಂದು ಬೇಡಿಕೊಂಡೆ ತಂಗಿ ಆ ಬೀರಲಿಂಗೇಶ್ವರನಲ್ಲಿ? ಅಣ್ಣ, ಯುದ್ಧಕ್ಕೆ ಅಂತ ಹೊರಟಿರುವ ಈ ನನ್ನ ಅಣ್ಣ ಯಾವತ್ತಿದ್ರೂ ಯುದ್ಧದಲ್ಲಿ ಜಯಶಾಲಿ ಆಗಿ ಬರ್ಲಿ ಅಂತ ಬೇಡ್ಕೊತಾ ಇದ್ದೆ. ಬಾರೇನ, ಪ್ರಸಾದ ಕೊಡ್ತೀನಿ. ತಂಗಿ, ಈ ನೀ ಕೊಡುವ ಪ್ರಸಾದ ನಾನು ಯುದ್ಧದಿಂದ ಮರಳಿ ಬರುವ ತನಕ ನನ್ನ ಪ್ರೀತಿಯ ಉಸಿರಾಗಲಿ ಅಮ್ಮ. ಅಣ್ಣ, ನೀನು ಯುದ್ಧಕ್ಕೆ ಹೊರಟಿದ್ಯಾ ಎಂಬ ಸಂತೋಷ ಒಂದು ಕಡೆಯಾದ್ರೆ, ನೀನು ನಮ್ಮ ಎಲ್ಲರನ್ನು ಬಿಟ್ಟು ಹೋಗ್ತಿದ್ದೀಯಲ್ಲ ಅಂತ ನನಗೆ ತುಂಬಾ ದುಃಖವಾಗ್ತಾ ಇದೆ. ತುಂಬಾ ದುಃಖವಾಗ್ತಾ ಇದೆ. ಹುಚ್ಚಿ, ನನ್ನ ತಮ್ಮ ಭಾರತದ ನೆಲವನ್ನು ನುಂಗಲು ಬಂದು ಪಾಕಿಸ್ತಾನದ ವಂಚಕರನ್ನು ಒದ್ದು ಹಿಡಿಯಲು ಹೊಂಟಿದ್ದಾನೆ. ಶಿಸ್ತಿನ ಸಿಪಾಯಿ ಆಗಿ ಅವನ ಶಕ್ತಿಯ ಮೇಲೆ ನನಗೆ ತುಂಬಾ ನಂಬಿಕೆ ಇದೆಯಮ್ಮ. ಹಾಗಲ್ಲ ನಾನು ಹೇಳಿದ್ದು, ಈ ನನ್ನ ಅಣ್ಣ ಅಲ್ಲಿ ಸರಿಯಾಗಿ ಊಟ ಮಾಡ್ತಾನೋ ಇಲ್ವೋ ಅಂತ ಚಿಂತೆಯಾಗಿದೆ. ತಂಗಿ, ಅವರಿಗೆಲ್ಲ ವ್ಯವಸ್ಥೆ ಮಾಡ್ತಿದೆಯಮ್ಮ ನಮ್ಮ ಭಾರತ ಸರ್ಕಾರ. ಆದರೆ ಮಾಡುವುದ ಒಂದೇ ಕೆಟ್ಟ ಕಾರವಾರ. ಲಂಚ ಎಂಬ ಕಾಂಚನವನ್ನು ಮಂಚದ ಮೇಲೆ ಏರಿಸಿ ಕಾಮಿನಿಯರಿಗೆ ತೋರಿ ಕಾಮದ ತೀರಿಸಿಕೊಂಡು ಹೋಗುವ ಭ್ರಷ್ಟ ರಾಜಕಾರಿಗಳಿದ್ದಾರಮ್ಮ ಈ ನಮ್ಮ ಸಮಾಜದಲ್ಲಿ. ಅಂತ ಕಾಮುಕರನ್ನು ಒದ್ದು ಬುದ್ಧಿ ಕಲಿಸುವ ವೀರಾದಿ ವೀರರಮ್ಮ ಈ ನಿನ್ನ ಅಣ್ಣಂದಿರು. ಅಷ್ಟೇ ಅಲ್ಲೇನ, ಈ ನನ್ನ ಅಣ್ಣ ಯಾವತ್ತಿದ್ರು ವೀರಾಧಿ ವೀರ, ಈ ನನ್ನ ಅಣ್ಣ ರವಿರಾಜ. ತಂಗಿ, ಈ ನಿನ್ನ ಶಿವವಾದ ಮಾತು ಕೇಳಿ ಕರಗಿತು ಈ ನಿನ್ನ ಮನ. ಅಣ್ಣ, ನಮ್ಮ ತಂಗಿ ತುಂಬಾ ಜಾನೆ, ಬಂಗಾರದಂತ ತಂಗಿ, ನಮ್ಮ ಮುದ್ದು ತಂಗಿ. ಸತ್ಯವಾದ ಮಾತನ್ನು ಹೇಳಿದರೆ ಅನಿಸಿತ. ಆನಂದದ ಆಕಾಶವನ್ನು ಹೊತ್ತಿರುವ ಈ ನಗುಮುಖ, ಪ್ರೀತಿಯನ್ನು ತುಂಬಿಕೊಂಡಿರುವ ಈ ಮನಸ್ಸು ಎಷ್ಟು ವರ್ಣಿಸಿದರೂ ಕಡಿಮೆನೇ ಸರಿ. ಅಣ್ಣ, ಭದ್ರತೆಯ ಪವಿತ್ರನೆ ಹೊತ್ತಿರುವ ಈ ನಮ್ಮ ತಂಗಿಯ ಕತ್ತಿನಲ್ಲಿ ಒಂದು ಕರಿಮಣಿ ಸರ ಕಟ್ಟಿಸಿದ್ರೆ ಎಷ್ಟೊಂದು ಶೋಭೆ. ಪ್ರೀತಿಗೆ ಪಾತ್ರರಾಗಿರುವ ಈ ನನ್ನ ತಂಗಿಗೆ ಪ್ರೇಮದ ಸುವಾಸದ ಮೇಲೆ ಕೂಡ್ರಿಸಿ ತೂಗುವ ಹುಯ್ಯಾಲೆ ಆಡಿಸುವ ಗಂಡನನ್ನೇ ಹುಡುಕೋಣ. ಹೋಗೋಣ, ಏನೇನ ಇದೆಲ್ಲ. ಹಾ ತಂಗಿ, ಗಂಡ ಎಂದ ಕೂಡಲೇ ಮುಖದ ಕಳಿನೇ ಬೇರೆ ಆಯ್ತು. ತಂಗಿ, ಈ ನಿನ್ನ ಮುದ್ದಾದ ಮುಖಕ್ಕೆ ಮುತ್ತಿನಂತ ವರವನ್ನೇ ಹುಡುಕುವೆ. ನಮ್ಮ ತಂಗಿ ಒಟ್ಟಿನಲ್ಲಿ ಸದಾ ನಗು ನಗುತ್ತಾ ಇರಬೇಕು. ಜನನೇ ಜನ್ಮ ಎಂಬಂತೆ ನನ್ನ ಒಡ ಹುಟ್ಟಿದ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ಅದೇ ಸ್ವರ್ಗ, ಅದೇ ನನ್ನ ಮಾರ್ಗ. ಸವಿತಾ, ನಾನು ರಣಜಿತನನ್ನು ಕರೆದುಕೊಂಡು ಹೋಗಿ ಬಸ್ ಸ್ಟ್ಯಾಂಡ್ ಅವರಿಗೆ ಬಿಟ್ಟು ಹಾಗೆ ಹೊಲಕ್ಕೆ ಹೋಗಿ ಬರುತ್ತೇನೆ. ನೀನು ಇಲ್ಲೇ ಇರಮ್ಮ. ಅಣ್ಣ, ನಾನು ನಿನ್ನ ಜೊತೆಗೆ ಹೊಲಕ್ಕೆ ಬರ್ತೀನಣ್ಣ. ಏನು, ನೀನು ನನ್ನ ಜೋಡಿ ಹೊಲಕ್ಕೆ ಬರುವುದೇ? ಛೇ, ಬೇಡಮ್ಮ. ಹೂವಿನಂತ ಇರುವ ನಿನ್ನ ಪಾದಕ್ಕೆ ಮುಳ್ಳು ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚಿದಂತೆ ಆಗುತ್ತದಮ್ಮ. ನನ್ನ ಹೃದಯಕ್ಕೆ ಚುಚ್ಚಿದಂತೆ ಆಗುತ್ತದೆ. ಅಣ್ಣ, ನಿಮ್ಮಂಥ ಅಣ್ಣಂದಿರನ್ನು ಪಡೆದಿರುವ ನಾನೇ ಭಾಗ್ಯಶಾಲಿಯನ್ನ, ನಾನೇ ಭಾಗ್ಯಶಾಲಿ. ಅಲ್ಲ, ನಿಜವಾಗ್ಲು ನೀವು ನನ್ನ ಪಾಲಿಗೆ ದೇವ ಮಾನವರನ್ನ, ದೇವ ಮಾನವರು. ದೇವ ಮಾನವರು ತಂಗಿ, ನಾನಲ್ಲಮ್ಮ ದೇವ ಮಾನವರು. ಜಾತಿ ಭೂತವನ್ನು ಬಗೆದು ಓಡಿಸಿ ಮೇಲು ಕೀಳು ಹುಚ್ಚ ನೀಚರೆಂಬ ತಾರಾತ್ಮನ ಮಾಡದೆ ಸಮಾನತೆಯ ಸಮಾಜವನ್ನು ಕಟ್ಟಿ ಬಯಸಿದ ಜಗಜ್ಯೋತಿ ಬಸವೇಶ್ವರನೇ ದೇವ ಮಾನವ. ಅದರಂತೆ ಅಷ್ಟೇ ಆಸೆಗೆ ಆಸೆ ಪಡದೆ ಸ್ವಾರ್ಥದ ಆಸೆಗೆ ಮೋಸ ಹೋಗಿರುವ ಕೆಟ್ಟ ಪ್ರಪಂಚವನ್ನು ತ್ಯಜಿಸಿ ಒಂಟಿ ಜೀವನ ಸಾಗಿಸಿ ಏಕಾಂಗಿ ಆಗಿ ತಪ ಕೊಯ್ದ ಮನುಷ್ಯ ಕುಲಕ್ಕೆ ಮುಳ್ಳಾಗಿರುವ ಭಸ್ಮವನ್ನು ಮಾಡಿದ ಆ ಮಾರುತೇಶ ಹಾಗೂ ಆ ಬೀರಲಿಂಗೇಶ್ವರನೇ ದೇವಮಾನವ.
ಅಣ್ಣ ಸತ್ಯವಾದ ಮಾತನ್ನೇ ಹೇಳಿದೆ ಅಣ್ಣ. ಹಾ ತಂಗಿ ಸವಿತಾ, ನಾನು ಯುದ್ಧಕ್ಕೆ ಹೊರಡೋ ಮುನ್ನ ಒಂದು ಹಾಡನ್ನಾದರೂ ಹಾಡಿ ಕಳಿಸಿಕೊಡಮ್ಮ ಈ ನಿನ್ನ ಸಹೋದರನನ್ನು. ಆಯ್ತಣ್ಣ. ಆಗಲಿ ತಂಗಿ. ಈ ನಿನ್ನ ಹಾಡು ಕಟ್ಟಿತು ನನ್ನ ಹೃದಯದಲ್ಲಿ ಜೇನಿನ ಗೂಡು. ಅಣ್ಣ
ಊಟಕ್ಕೆ ಏನ್ ಮಾಡಿದೆ ಅಂತ ಕೇಳ್ತಾನೆ ಇಲ್ವಲ್ಲಣ್ಣ. ಇವತ್ತು ನಿನಗೆ ಇಷ್ಟವಾದ ಶಾವಿಗೆ ಪಾಯಸ ಮಾಡಿದ್ದೀನಿ, ಬನ್ನಿ ಹೋಗೋಣ. ಆಯ್ತು ಯಾಕಣ್ಣ ತಂಗಿ. ಬರ್ತಿದೀಯಾ? ತಂಗಿ ನಾನು ಕಾಯಂ ಮನೆಯಲ್ಲೇ ಇರವ. ಈ ನಿನ್ನ ಸಣ್ಣಣ್ಣ ಯುದ್ಧಕ್ಕೆ ಹೊರಟಿದ್ದಾನೆ. ಅವನು ಕೇಳಮ್ಮ ಊಟಕ್ಕೆ ಏನು ತಿನ್ನುತ್ತಾನೆ. ಅಲ್ಲ, ಊಟನು ಮರ್ತವನು ನೀನ್ ತಾನೆ. ಏನೇನ ನಿನಗೇನ್ ಬೇಕು ಊಟ? ನನಗೆ ಶಾಂಗಿ ಪಾಯಸ ಬೇಕಾ ತಂಗಿ? ಸರಿ, ಹಾಗಾದ್ರೆ ನಿನಗೆ ಇಷ್ಟ ಅಂತ ಅದನ್ನೇ ಮಾಡಿದ್ದೀನಿ. ಆಯ್ತು ನಡಿ ತಂಗಿ, ಅಣ್ಣ. ನಡಿ.